गुड इवनिंग सुवर्ण न्यूज नली नीव नोड़ता इदीरा बिग डिबेट लाइव राजीनामे रगळे विशेष कार्यक्रम के तमगेल्ल आदरद स्वागत नानु रंगनाथ भारद्वाज इवत्तु बिग डिबेट नल्लि नावु एदुरिसिकोंडिरुवंतद्दु बेळगिनिंद इल्ली तनक मुंदुवरेदिरुवंत राजीनामे रगळे बग्गे याकंद्रे बेळबेळगिने आरंभ आयितु आदरे इल्ली तनक इन्नू राजीनामे अक्सेप्ट आगिल्ल राजीनामे पत्र ऐनिदे आ पत्रवन्न ओंतर हेडमास्टर तर साकट संदर्भगळल्लि तिद्दि तीडि बरिसिदायितु इन्नू कूड राजीनामे इन्नू अक्सेप्ट आगिल्ल अन्नुवंतद्दु सो इदक्के संबंधपट्ट मातड्लिक्के एल्ल नम्म तयारम जोतेगिदारे नाडगौडरम जोतेगे जॉयिन आगिदारे त्यागराज पत्रकर्ता मत अंकणकार बेलूर गोपालकृष्ण सुरपोति नम जो जॉयन आगे इवरेलू जो कार्यक्रम राजीनामे रगणे ಬೆಳಗಿನಿಂದ ಏನಾಯಿತು ಅದನ್ನ ಸ್ವಲ್ಪ ನಾನು ಬ್ರೀಫ್ ಮಾಡ್ಬಿಡ್ತೀನಿ ಬೆಳಗ್ಗೆ 13 ಜನ ಶಾಸಕರು ಸೇರಿದ್ರು 12 ಜನ ಆರಂಭದಲ್ಲಿ ಆಮೇಲೆ ಪ್ಲಸ್ 1 13 ಜನ ಶಾಸಕರು 13 ಜನ ಶಾಸಕರು ಸಾಕಷ್ಟು ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ ನಂತರ ಉದಾಸಿ ಮನೆಯಲ್ಲಿ ಸುದೀರ್ಘವಾದಂತ ಚರ್ಚೆ ಆಯಿತು ಅಲ್ಲಿ ಯಡಿಯೂರಪ್ಪ ಕೂಡ ಬಂದಿದ್ರು ಅಲ್ಲಿಂದ ಅವರು ನೇರವಾಗಿ ಬಂದಿದ್ದು ಸ್ಪೀಕರ್ ಕಚೇರಿಗೆ ಸ್ಪೀಕರ್ ಆಗ್ತಾನೆ ತಮ್ಮ ಕಚೇರಿಗೆ ಬಂದಿದ್ರು ಬಂದವರೇ ಒಬ್ಬರಾದ ಮೇಲೆ ಒಬ್ಬರು ರಾಜೀನಾಮೆ ಪತ್ರವನ್ನ ಕೊಟ್ಟರು ಜೊತೆಗೆ ಸ್ಪೀಕರ್ ಜೊತೆಗೆ ಸಮಾಲೋಚನೆ ಕೂಡ ಮಾಡಿದ್ರು ಸ್ಪೀಕರ್ ಕೂಡ ಸುದೀರ್ಘವಾದಂತ ಸಮಾಲೋಚನೆ ಮಾಡಿ ಯಾರ್ಯಾರದು ಏನೇನು ತಪ್ಪುಗಳಿದೆ ಕೇವಲ 3 ಸಾಲಿನಲ್ಲಿ ನೀವು ಪತ್ರವನ್ನು ಬರ್ಕೊ ಬಂದಿದ್ದೀರಿ ಅದಕ್ಕೆ ನಿಜವಾದಂತ ಕಾರಣಗಳು ಏನೇನು ಯಾವ ಒತ್ತಡ ಇದೆ ಕೆಲಸ ಮಾಡಿದೆ ಏನು ಎತ್ತ ಅದೆಲ್ಲದರ ಡೀಟೇಲ್ಸ್ ಬೇಕು ಅನ್ನುವಂತ ಮಾತನ್ನ ಹೇಳಿದರು ನಂತರ ಬಹಳಷ್ಟು ಜನ ಸೋ ಸುಮಾರು 7 ಜನ ಶಾಸಕರು ತಿರುಗಾ ಅದನ್ನ ಬರೆದು ಸ್ಪೀಕರ್ಗೆ ಕೊಟ್ಟಿದ್ದಾಯಿತು ಇಷ್ಟೆಲ್ಲ ಆದ್ಮೇಲೂ ಕೂಡ ಇಲ್ಲಿ ತನಕ ಬೆಳಗಿನಿಂದ ಹಿಡಿದು ಇಲ್ಲಿ ತನಕ ಅವರ ರಾಜೀನಾಮೆ ಪತ್ರವನ್ನ ಅಕ್ಸೆಪ್ಟ್ ಮಾಡಿಲ್ಲ ಸ್ಪೀಕರ್ ಅವರು ಸ್ವೀಕರಿಸಿದ್ದಾರೆ ಅಷ್ಟೇ ನೆನೆ ಆದರೆ ಅದನ್ನ ಅಂಗೀಕರಿಸಿಲ್ಲ राजीनामे ಬೋಪಯ್ಯ ಅವರು ತಮ್ಮ ಕಚೇರಿಗೆ ಬಂದಂತ ಕ್ಷಣಗಳಿವು ರಾಜೀನಾಮೆ ಪತ್ರವನ್ನು ಕೂಡ ನಾಯಕರುಗಳು ರವಾನಿಸಿದನ್ನು ಕೂಡ ತೋರಿಸಿದನ್ನು ಕೂಡ ನಾವು ನೋಡಿದ್ವಿ ಸೋ ಇದು ಸ್ಪೀಕರ್ ತಮ್ಮ ಕಚೇರಿಗೆ ಬಂದಿದ್ದು ಒಳಗಡೆ ಹೋಗೋದಕ್ಕಿಂತ ಮೊದಲು ರಾಜೀನಾಮೆ ಪತ್ರವನ್ನು ಶಾಸಕರುಗಳು ತೋರಿಸಿದಂತ ಬಗ್ಗೆ ಬೆಳಗ್ಗೆ 11:00 ಆರಂಭ ಆಗಿರುವಂತದ್ದು ಇನ್ನು ಇಲ್ಲಿ ತನಕ ರಾಜೀನಾಮೆ ಅಕ್ಸೆಪ್ಟ್ ಆಗಿಲ್ಲ ಚಳ್ಳಕೆರೆ ತಿಪ್ಪೇಸ್ವಾಮಿ ಅವರದನ್ನು ಮಾತ್ರ ಅದು ಯಾಕೋ ದೊಡ್ಡ ಮನಸ್ಸು ಮಾಡಿ ಸ್ಪೀಕರ್ ಅವರು ಅಂಗೀಕರಿಸಿದ್ದಾರೆ ಅದನ್ನು ಬಿಟ್ಟರೆ ಬೇರೆ ಯಾರ ರಾಜೀನಾಮೆಯನ್ನು ಕೂಡ ಅಂಗೀಕರಿಸಿಲ್ಲ ಸೋ ಹೀಗಾಗಿ ಏನಂತಂದ್ರಲ್ಲಿ ಧರಣಿ ಮಾಡಬೇಕು ಅಂತ ಇವರೆಲ್ಲ ನಾಯಕರು ಚಿಂತೆ ಮಾಡ್ತಾ ಇದ್ದಾರೆ ಜೊತೆಗೆ ಸೋ ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಬಿಪಿ ಹರೀಶ್ ಮಾತಾಡಿದ್ರು ಸ್ಪೀಕರ್ ಅವರ ಮನೋಭಾವನೆ ಬಗ್ಗೆ ಯಾಕೆ ಈ ರೀತಿ ಒಂದು ಡಿಲೇ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಬನ್ನಿ ಏನು ಹೇಳಿದ್ರು ಕೇಳೋಣ ತಿಪ್ಪೇಸ್ವಾಮಿಯವರ ರಾಜೀನಾಮೆ ಅಂಗೀಕರಿಸಿರತಕ್ಕಂತ ರಾಜೀನಾಮೆ ಪತ್ರ ಅಂಗೀಕರಿಸಿದ ಮೇಲೆ ನಮ್ಮ ಮೊದಲನೇ ರಾಜೀನಾಮೆ ಪತ್ರ ಕೂಡ ಅಂಗೀಕರಿಸಬೇಕು ರಾಜೀನಾಮೆ ಪತ್ರ ಸ್ವೀಕರಿಸಬೇಕಾಗಿದ್ದಂತದ್ದು ಅದನ್ನು ಕೂಡ ನಾವೀಗ ತಿಪ್ಪೇಸ್ವಾಮಿ ಅವರು ನೀಡಿದಂತ ರಾಜೀನಾಮೆ ಪತ್ರ ಜೆರಾಕ್ಸ್ ಕಾಪಿ ಕೂಡ ನಮ್ಮ ಹತ್ರ ಇದೆ ನಾವು ನೀಡಿರತಕ್ಕಂತದ್ದು ಅದೇ ಪತ್ರ ಈ ಸಂದರ್ಭದಲ್ಲಿ 13 ಜನ ನಾವು ರಾಜೀನಾಮೆ ಕೊಟ್ಟಿರತಕ್ಕಂತದ್ದು ಅದರಲ್ಲಿ ಒಂದು ಅಂಗೀಕರಿಸಲಾಗಿದೆ ಇನ್ನು 12 ಜನ ನಾವು ಈ ಒಂದು ಧರಣಿಯಲ್ಲಿ ಪಾಲ್ಗೊಳ್ಳುತ್ತೇವೆ ಸ್ಪೀಕರ್ ಅವರ ವರ್ತನೆ ಬಗ್ಗೆ ಬಿಎಸ್‌ವೈ ಕಿಡಿಕಾರಿದ್ದಾರೆ ಯಾಕೆ ಇಂತ ಧೋರಣೆಯನ್ನು ಇವರು ಅನುಸರಿಸ್ತಾ ಇದ್ದಾರೆ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅಂತ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಬಿಎಸ್‌ವೈ ಹೇಳಿದ್ದೇನು ಸ್ಪೀಕರ್ ಬಗ್ಗೆ ನೋಡೋಣ ಬನ್ನಿ ಆಡಳಿತ ಪಕ್ಷದವರಿಂದ ವ್ಯವಸ್ಥೆ ಮಾಡಿ
ಈ ಶಾಸಕರ ಬಗ್ಗೆ ಆ ಸದಸ್ಯತ್ವವನ್ನು ವಜಾ ಮಾಡಬೇಕು ಅನ್ನುವಂತ ಒಂದು ಕಂಪ್ಲೇಂಟ್ ಅನ್ನು ತಗೊಳ್ಳುವಂತ ವ್ಯವಸ್ಥೆಯನ್ನು ಮಾಡ್ಕೊಂಡ್ರು. ಆಡಳಿತ ಪಕ್ಷದ ಒಬ್ಬ ಏಜೆಂಟ್ ರೀತಿ ಅವರು ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಒಂದು ರೀತಿ ಪ್ರಜಾತಂತ್ರ ವ್ಯವಸ್ಥೆನೇ ಕಗ್ಗೊಲೆ ಮಾಡುವಂತ ಒಂದು ಪ್ರಯತ್ನದಲ್ಲಿ ಅವರು ತೊಡಗಿರುವಂತದ್ದು ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಈ ಆಡಳಿತ ಪಕ್ಷ ಯಾವ ರೀತಿ ಸ್ಪೀಕರ್ನ ಅವರ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದೆ, ಮತ್ತು ಈ ದೇಶದ ಇತಿಹಾಸದಲ್ಲಿ ಒಬ್ಬ ಸ್ಪೀಕರ್ ಆದಂತವರು ಆಡಳಿತ ಪಕ್ಷದ ಕೈಗೊಂಬೆಯಾಗಿ ಈ ರೀತಿ ನಡ್ಕೊಂಡಂತ ಉದಾಹರಣೆಗಳು ನಾವೆಲ್ಲೂ ನೋಡಿದ್ರೆ ಸಿಗೋದಿಲ್ಲ. ಸೊ ಇದಿಷ್ಟನ್ನ ನೋಡಿದ್ವಿ ನಾವು ಬೇರೆ ಬೇರೆ ನಾಯಕರುಗಳು ಮಾತಾಡಿದಂಥ ರೀತಿ ಬಗ್ಗೆ. ಬನ್ನಿ, ಇದ್ರ ಬಗ್ಗೆ ಮಾತಾಡಲಿಕ್ಕೆ ಎಲ್ಲ ಹನುಮಂತಯ್ಯ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಕಾಂಗ್ರೆಸ್ ನಾಯಕರು. ಹನುಮಂತಯ್ಯನವರ ಕಾರ್ಯಕ್ರಮಕ್ಕೆ ನಮಗೆ ಸ್ವಾಗತ. ನಮಸ್ಕಾರ. ನಮಸ್ಕಾರ. ಮತ್ತೊಬ್ಬರಿದ್ದಾರೆ ಹಿರಿಯ ನಾಯಕರಾಗಿರುವಂಥ ನಾಡಗೌಡರು, ಜೆ ಡಿ ಯು ಮುಖಂಡರು ನಾಡಗೌಡರು, ತಮ್ಮ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತವ್ರ ನಮ್ಮ ಜೊತೆಗಿದ್ದಾರೆ ಪತ್ರಕರ್ತರು, ಅಂಕಣಕಾರರು ಆಗಿರುವಂಥ ತ್ಯಾಗರಾಜ್. ತ್ಯಾಗರಾಜ್, ತಮ್ಮ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಸ್ವಲ್ಪ ಹೊತ್ತಿಗೆ ಬೇಳೂರು ಗೋಪಾಲಕೃಷ್ಣ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರೆ. ಇದೆಲ್ಲದರ ಜೊತೆಗೆ ವಿಧಾನಸೌಧದಿಂದ ನೇರವಾಗಿ ಕೆ ಜೆ ಪಿ ನಾಯಕರು ಕೂಡ ಲೈವಿಗೆ ಬರುವಂಥ ಸಾಧ್ಯತೆಗಳಿದೆ. ಸೊ ಇವರೆಲ್ಲರ ಜೊತೆ ಮಾತಾಡೋಣ. ಅದಕ್ಕಿಂತ ಮೊದಲು ಒಂದು ಪುಟ್ಟ ವಿರಾಮದ ಬಳಿಕ ಮತ್ತೆ ಮರಳಿ ಬರೋಣ.